ನನ್ನ ಪ್ರಾಣವನ್ನೇ ಇಟ್ಟುಕೊಂಡ ಆ ತಿರಬೋತಿ ಬಡ ಶಿವಶಂಕರನ ಪ್ರಾಣವನ್ನು ಪತನಗೊಳಿಸಿ ಮದುವೆಗೆ ಮುಂಚೆ ತನ್ನ ಮೈಯನ್ನೇ ಮಾರಿಕೊಂಡು ತುಂಬು ಗರ್ಭಿಣಿಯಾಗಿ ನಿಂತಿರುವ ಆ ನಿರ್ಮಲನನ್ನು ನಿರ್ಗಮಿಸಿ ಈ ಊರಿನಲ್ಲಿ ದಂಡು ಹುಡುಗಿಯರ ದೇಹದ ಸುಖವನ್ನುಂಡ ಧೀರ ನಾನೆನಿಸಿಕೊಳ್ಳದಿದ್ದರೆ ನನ್ನ ಹೆಸರು 18 ಹರೆಯ ತುಂಬಿ ತುಳುಕಾಡುತ್ತಿರುವ ಛಲವಿಯರ ಶೀಲವನ್ನು ಹರಿದು ತಿನ್ನುವ ಗರ್ವದ ಗೌಡ ರಾಜನೇ ಅಲ್ಲ. ಹೊಲಸು ತಿನ್ನುವ ಹಂದಿಗಳು, ನಿಮಗೇನು ಗೊತ್ತಾಗಬೇಕು ಈ ಪೃಷ್ಠಾನ ಬೆಲೆ? ನನ್ನ ತಮ್ಮನಿಗೆ ಹಂದಿ ಎಂದು ಮಾತನಾಡುವಕ್ಕಿಂತ ಮುಂಚೆ ಒಟ್ಟಿನಲ್ಲಿ ದರ್ಪ ತೋರಿಸುವ ಈ ದೇವೇಗೌಡನನ್ನು ಓಹೋ, ದೇವೇಗೌಡರು ನೀವು ಇಲ್ಲೇ ಇದ್ದೀರಾ? ಈ ಊರಿಗೆ ದೊಡ್ಡ ಅಂತ ಅನಿಸಿಕೊಂಡ್ರುವ ನಿಮ್ಮ ತಮ್ಮನಿಗೆ ತಿಳಿಸಿ ಬುದ್ಧಿ ಹೇಳೋದು ಬೇಡವೇ? ಇಂಥ ಹೇಸಿ ಕೆಲಸಕ್ಕೆ ಕೈ ಹಾಕಬಾರ್ದು ಅಂತ. ಯಾರು ಮಾಡಿದ್ದು ಹೇಸಿ ಕೆಲಸ? ಮದುವೆಗೆ ಮುನ್ನ ಮಕ್ಕಳನ್ನು ಅಳೆಯಬೇಕೆಂದು ಆಶೆ ಹೊತ್ತ ಅವಳ ಆಶೆಯನ್ನು ಈಡೇರಿಸಿ ಗಂಡಸ್ತನವನ್ನು ತೋರಿಸಿದ ಈ ನನ್ನ ತಮ್ಮನ ಹೇಳಲೇ ಹೆಣ್ಣು ಹೇಳಲೇ. ಪಾಪಿಗಳ, ಏನು ಅರಿದೆ ಹೆಣ್ಣೆ ನಂಬಿಸಿ ಪ್ರೀತಿಸಿ ಆ ಜೀವನದಲ್ಲಿ ಆಟ ಆಡಿದ ಅಷ್ಟೇ ಅಲ್ಲೋ ನಿಮ್ಮ ತಮ್ಮಯ್ಯ ಗಂಡಸು. ನಾನೇ ಊರಲ್ಲಿ ಮೇಲ್ತಿರುವ ಈ ಒಬ್ಬನ ಸತ್ತ ಏನಂದಿ? ನನಗೆ ಸಣ್ಣನೆಂದು ಬೋಲಿಯೋ? ದಿನ ಬೆಳಗಾದರೂ ನಿನ್ನಂತ 100 ಹೆಣ್ಣು ಮಕ್ಕಳಿಗೆ ಸಂತಾನವನ್ನು ಕೊಟ್ಟಿದ ಈ ಗಂಡಸ್ತನದ ಕರಡ ನೆಲೆಸಿಕೊಂಡಿರುವ ದಿಟ್ಟ ದೇವರಾಜನಿಗೆ ಹೆಂಡನೆಂದು ಬೋಲಿಯೋ ಕೊಪ್ಪಿದ ಹೆಣ್ಣೆ, ಹೆಂಡನೆಂದು ಸೆಟೆದು ಮಾತನಾಡುತ್ತಿರುವ ಈ ಸೀರೆಯನ್ನು ಬೆಚ್ಚಿ ಒಂದೇ ಒಂದು ನಿಮಿಷದಲ್ಲಿ ನಿನ್ನ ಶೀಲವನ್ನು ಸವಿದು ತಿಂಗಳು ತುಂಬುವುದರೊಳಗಾಗಿ ನಿನ್ನ ಹೊಟ್ಟೆಯಲ್ಲಿ ನನ್ನ ಪ್ರತಿಬಿಂಬವನ್ನು ಹುಟ್ಟಿಸಲಿಲ್ಲ. ನನ್ನ ಹೆಸರು ಇಟ್ಟ ದೇವರಾಜನೇ ಅಲ್ಲ. ದೂರ ಅಂತ ಮಾತಾಡೋ ಕಾಮಲ ಪಿಸಾಸಿ. ಕಂಡ ಹೆಣ್ಣ ಮಕ್ಕಳಿಗೆ ಮಕ್ಕಳ ಸಂತರ ಭಾಗ್ಯ ಕೊಟ್ಟಿದ್ದೆ ಬಂದಿದ್ದೆ ನಿಜವಾದ್ರೆ ತಮ್ಮ ಕಾಲದ ಮೆಟ್ಟ ಏನಿವಿದ ಗೌಡಕಿಯ ಗೌಡ ಹುಟ್ಟಿನ ದೊರೆ ಎನಿಸಿಕೊಂಡಿರುವ ಈ ನನ್ನ ಪೂರ ಶ್ರೀಮಂತನ ತಮ್ಮನಿಗೆ ಮಚ್ಚೆಯಿಂದ ಹೊಡೆಯುವೆನೆಂದು ಕೆಚ್ಚದೆಯ ವೀರವನತೆಯಂತೆ ಮಾತನಾಡಿದೆಯಾ ಮಾನಗೆಟ್ಟ ಎಣ್ಣೆ ದೇವರಾಜ್? ಅಣ್ಣಯ್ಯ, ಇದು ಒಂದು ರಸ ತುಂಬಿದ ಯೌವನದ ಹಣ್ಣನ್ನ. ಅಣ್ಣ, ಆತುರಪಟ್ಟು ಅಪಾಯಕ್ಕೆ ಈಡಾದ ಈ ಅಪ್ಸರಿಯ ಆಮಿಷ ತುಂಬಿ ಬಂತು. ಸುರ ಸೌಂದರ್ಯದ ಕ್ರಾಂತಿಯ ಕೂಡಿ ನೋಡದಿಂದ ಕಂಡವರಿಗೆ ಹುತ್ತನ್ನು ಹಿಡಿಸಿ ನಿಚ್ಚಲ ನೀಲಾಂಬರಿಯಂತೆ ಕಾಣುವ ಈ ನಿವೇದಿತನ ಶೀಲ ಇಂದು ಈ ದೇವರಾಜನ ಕೈಯಲ್ಲಿ ಹುತ್ತ ಭಸ್ಮವಾಗಲೇಬೇಕು. ಬೇಡಿ, ನಾನೇನು ಮಾಡಬೇಡಿ. ದಯವಿಟ್ಟು ನಿಮ್ಮ ಕೈ ಮೇಲೆ ಬಿಟ್ಟು ಬಿಡಬೇಕ? ಅಣ್ಣಯ್ಯ, ಹೇಳು ತಮ್ಮಯ್ಯ, ಇವಳನ್ನು ನಾವು ಬಿಟ್ಟು ಬಿಡಬೇಕಂತ. ಬಿಟ್ಟು ಬಿಡುತ್ತೇವೆ, ಆದರೆ ನಿನ್ನನ್ನು ಹಾಗೆ ಬಿಟ್ಟರೆ
ಈ ನಿನ್ನ ಕೊಪ್ಪಿದ ಅಹಂಕಾರ ಕಡಿಮೆಯಾಗಬೇಕಲ್ಲ. ಈ ನಿನ್ನ ಅಹಂಕಾರಕ್ಕೆ ಅಡಿಪಾಯ ಆಗಿ ಆ ತುತ್ತು ಕೂಲಿ ತೆಗೆದಿಲ್ಲ ಇರಬಹುದಿಲ್ಲ ಮಗ ಚಕ್ಕರನಿಗಾಗಿ ಮೀಸಲಿಟ್ಟ ಈ ನಿನ್ನ ಶೀಲವನ್ನು ಸವಿದು ಗಡಿಪಾರು ಮಾಡುತ್ತೇವೆ. ರಾಜ್, ಹಕ್ಕಿ ಮುತ್ತಾಗಿದೆ ಎಂದು ಕಣ್ಣು ಮುಚ್ಚಿಕೊಂಡು ಸುಖ ಅನುಭವಿಸುವುದು ಬೇಡ. ಈ ಹಕ್ಕಿ ಒಂದಿಗೆ ಸ್ವಲ್ಪ ಆನಂದದಿಂದ ಆಟ ಆಡೋಣ. ಆಟ ಅಣ್ಣ, ಬೇಗನೆ ಹೇಳಣ್ಣ. ನನ್ನ ಮನಮಂತೂ ಇವನಿಗೆ ಮುತ್ತಿಡಬೇಕೆಂದು ಹಂಬಲಿಸುತ್ತಾ ಇದೆ. ಬೇಗನೆ ಹೇಳಣ್ಣ, ಯಾವ ಆಟ ಆಡೋಣ? ದೇವರಾಜ್, ಮೊದಲು ಇವಳ ದೇಹಕ್ಕಾಗಿ ಪ್ರೇಮದಾಟ. ಈ ಯೌವನ ಹೊತ್ತಿರುವ ಹೆಣ್ಣಿಗಾಗಿ ಕಾಮದಾಟ. ವಾ, ಈ ಅಣ್ಣ ತಮ್ಮಂದಿರ ಸಂತೋಷಕ್ಕಾಗಿ ಸವಿಜೇನನ್ನು ಸೇರಿಸುವ. ಏ ಕಾಮಕ, ಕೈ ಬಿಡ ನಾನು. ಏ ನಿವೇದಿತ, ಉಸಿರೆ ಬಿಟ್ಟರೆ ಕ್ಷಣಾರ್ಥದಲ್ಲಿ ಈ ನಿನ್ನ ಉಸಿರನ್ನು ನಿಲ್ಲಿಸಿ ಬಿಡುತ್ತೇನೆ ಹೆಣ್ಣೆ. ಮರ್ಯಾದೆಯಿಂದ ನನ್ನ ಅಣ್ಣ ಹೇಳಿದಂತೆ ಕೇಳಿ ಹಾಡು ಹಾಡಿ ನಮ್ಮ ಅಣ್ಣನ ಮನ ತನಿಸಿದರೆ ಈ ರಾಜ್ಯದರೆ ಈಗಲೇ ನಿನ್ನನ್ನು ಹೊತ್ತುಕೊಂಡು ಹೋಗಿ ಈ ನಿನ್ನ ದೇಹವನ್ನು ಬೆತ್ತಲೆ ಮಾಡಿ ಇಂಚು ಇಂಚಾಗಿ ಎಳತೆಯನ್ನು ಮಾಡಿ ಬಿಡಬೇಕಲೇ. ಬೇಡ, ನೀವ್ ಹೇಳಿದಾಗ ಖಂಡಿತ ಕೇಳಿ ಹಾಡಿ ಕುಣಿಯುತ್ತೇನೆ, ಆಯ್ತೆ? ಮತ್ತೇಕೆ ಸಂಕೋಚ ಪಡ್ತೀಯ? ಹಾಡು ಹಾಗಾದರೆ.
ಬಿಡಿ ಮಕ್ಕಳೇ ಆ ಹೆಣ್ಣು ದೇವತೆಯನ್ನು. ದೇವೇಗೌಡ ದೇವರಾಜ, ತ್ರೇತಾಯುಗದಿಂದ ದ್ವಾಪರ ಯುಗದವರೆಗೆ, ದ್ವಾಪರ ಯುಗದಿಂದ ಈ ಕಲಿಯುಗದವರೆಗೆ ಭಾರತ ನಾರಿಯರು ಪತಿವ್ರತ ಧರ್ಮದಲ್ಲಿ ಪ್ರತಿಭೆಯನ್ನು